ತಿಲೋತ್ತಮ ಎಂಬ ನರ್ತಕಿರನ್ನು ನಿನ್ನ ಸಾಕರಿಗೆ ತಿಳಿಸಲೇ. ಹೇಳು ಪ್ರಿಯ ಸುಂದರಿ, ಹೇಳು. ನಿನ್ನ ಮನದ ಸ್ವಯಂ ಪಡೆದ ಎನ್ನ ಲೋಟಿ ಪಟ್ಟಣಕ್ಕೆ ಪ್ರಯಾಣ ಮಾಡು ಸುಂದರಿ. ನೀನಾಗದ ಸಿಕ್ಕಮರಿ ಅಂತ ಕಾಮರಿ. ಎಲ್ಲಿ ಮಾಯಾ ಕಾರಣ ಕಪಟ ವಿಷ್ಣುವಿನಲ್ಲಿ ನೀನು ನಮ್ಮಣ್ಣನಂತ ರಚಕರ ಕಾಮನವಿಲ್ಲ. ಎಲ್ಲಿ ಸುಂದರಿ ಅಂದ ಮೇಲೆ ಅಂಬೇಡಿಯಾದ ಮಾಯಾ ಕಾರಣ ಬಿಟ್ಟು ನಮ್ಮ ಅಗ್ರದದಿಂದ ಬಂದ ಸರಸದಿಂದ ಸರಸುಖದ ಹನುಮಂತದ ಮಾತನಾಡಿ ನಿನಗೆ ರಥವಿಲ್ಲದ ಕೂಡಿ ಕಡೆ ಇಲ್ಲಿ ಮಾಯಾ ಕಾರಣ ಸತೆ ಬಿಟ್ಟು ಬಿಡೋಣ ಅಂತ ಹೇಳಿ ಮೇಲಿನ ಪ್ರಯತ್ನ ನಿನ್ನ ಅಮೂಲ್ಯ ಪ್ರೀತಿಯನ್ನು ದಿಟ್ಟಾದಿ ನಮ್ಮಣ್ಣನ ಶಕ್ತಿ ತುತನ ಮೇಲೆ ನಿನಗೆ ಸುಖವಾಗುವುದು ನೋಡಿ ವಿಷ್ಣುನಾಡ ಪಡಿಬೇಡ. ನೀವು ದಾರು ಇಲ್ಲಿಗೆ ಏತಕ್ಕಾಗಿ ಬಂದಿರುವೆ? ನಾನು ಅಂತ ಅಪರಾಧವನ್ನು ಏನು ಮಾಡಿರುವೆ? ಮಾಡಿಲ್ಲ ಸುಂದರಿ, ನಿನ್ನ ಗಂಡನು ಮಾಡಿರುವುದು. ನನ್ನ ಗಂಡನು ಮಾಡುವ ಅಪರಾಧಕ್ಕಾಗಿ ನನ್ನನ್ನು ಎಳೆದುಕೊಂಡು ಹೋಗುವಿರಾ? ನಿನ್ನನ್ನು ಎಳೆದುಕೊಂಡರಾ? ನಿನ್ನ ಗಂಡನಾದ ಗಂಡನು ಸುಂದರ ಅಣ್ಣಗಳಿರಾ? ಸುಂದರಿ ಹಾಗಾದ್ರೆ ಹೇಳುವಿನ ನ್ಯಾಯವೇನ ವೀರಾದಿ ವೀರರಾದ ನೀವು ನನ್ನಂತ ಒಂಟಿ ಬಾಲೆಯನ್ನು ಈ ರೀತಿ ಗೋಳಾಡಿಸುವುದು ನಿಮಗೆ ಅಣ್ಣಗಳಿರ? ಎನ್ನ ಕಾಂತನು ಇಲ್ಲದ ಸಮಯದಲ್ಲಿ ನನ್ನನ್ನು ಈ ರೀತಿ ಗೋಳಾಡಿಸಬೇಡಿರಿ. ನಿಮಗೆ ಕರಮರಿದು ಸೆರೆಗೊಡ್ಡಿ ಬೇಡಿಕೊಳ್ಳುವನು ಎನ್ನ ಸೆರೆಯನ್ನು ಬಿಡು ಅಣ್ಣ ಸುಗುಣ ಲಾವಣ್ಯ. ನಿನ್ನ ಗಂಡನು ನಮ್ಮ ಆರ್ಭಟಕ್ಕೆ ಹೆದರಿ ಕಣ್ಣೆ ಕಾಣುವಂತ ಕಣ್ಮರೆಯಾಗಿ ಬಂದನ ಅಣ್ಣಯ್ಯ. ಅಂತ ಬಣ್ಣನ ಕೂಡ ನೀನು ಏನು ಸುಖ ಪಡಿ. ಆದ ಕಾರಣ ನಮ್ಮ ಅಣ್ಣನೇ ಬಣ್ಣನೆಂದು ಪ್ರೀತಿಸಿದರೆ ನಿನ್ನ ತನ್ನ ಮಹಾರಡಿತ ಸಂತೋಷದಿಂದ ಅಣ್ಣಯ್ಯ. ತತ್ ಪ್ರಯುಕ್ತ ಸುಮ್ಮನೆ ನಮ್ಮಿಂದ ಬಂದರೂ ಸರಿ ಇಲ್ಲವಾಯ್ತೆ ಬಳಿರಲ್ಲ. ಲಕ್ಷ್ಮಿ ಆ ಪಕ್ಷಿ ವಾಹನ ಹೆಸರೆತ್ತಿದರೆ ನಿನ್ನ ಕುಕ್ಷಿಮಿ ಮಗದು ಸಾಗರಕ್ಕೆ ನುಗ್ಗಿ ಬಿಡುವೆ. ಸುಂದರಿ ಅಣ್ಣಯ್ಯ, ಒಂದು ವೇಳೆ ನಿನ್ನ ಪಕ್ಷ ವಹಿಸಿ ಆ ಭಿಕ್ಷ ಪಾತ್ರಗಳ ಸಂಗ್ರಹ ಹಟ್ಟು ಬಂದರೆ ಅವನ ಸಿರಹರ ಗಡಿದು ದಾಕ್ಷಾಯಣನ್ನು ಹೇಳಿದೊಯ್ದು ಅವಳಿಗೆ ನಾನೇ ಅಧ್ಯಕ್ಷನಾಗುವೆ. ನಾಟ್ಯಮವೀರೇ, ಈ ಸ್ಥಿತಿಯೊಳ ನಮ್ಮಿಬ್ಬರ ಸರಿ ಸಮನರಾದ ಪರಾಕ್ರಮಿಗಳಿಲ್ಲ ನಾರಿ. ನಿನ್ನ ಪತಿ ಆಗಿರೋನು ಹೇಳಿ ಎಂದು ಬರಾರಿ. ದುರ್ಮಾರ್ಗನೇ, ದುರ್ಮಾರ್ಗ ನನ್ನ ಪತಿಯ ಪರಾರಿ ಆಗಿರುವನೆಂದು ಹೇಳಿದೆಯಲ್ಲ. ಹೌದು ಸುಂದರಿ. ಮೂಡರೆ ಮೂರ್ಖ ನೀಚಾತ್ಮನೆ ಹೇಳಿ ಕೇಳಿ. ಭಯ
ಎಷ್ಟು ಮಾತ್ರಕ್ಕೆ ಬಿಡುವುದಿಲ್ಲ ಸುಂದರ. ಇಲ್ಲಿ ಕುಳಿತಿರುವ ಈ ಸಭಾ ಸಜ್ಜನರು ನಿಮ್ಮನ್ನ ಎಷ್ಟು ಮಾತ್ರಕ್ಕೆ ಮೆಚ್ಚಲಾರರು. ಮೆಚ್ಚಲಿದ್ದರು ಎಲ್ಲ ನಿನ್ನನ್ನು ಬಿಡುವುದಿಲ್ಲ ಸುಂದರ. ಎಲ್ಲ ದುರ್ಮಾರ್ಗರೇ, ಏ ದುರ್ಮಾರ್ಗ, ಈ ಪರಿಯಿಂದ ಬೈಯುವುದು ನಿಮಗೆ ನ್ಯಾಯವೇ? ಅದು ಯಾತಕ್ಕೆ ನಾವು ಹೇಳ ಸುಂದರಿ? ನಿಮಗೆ ಹೇಳಿದ್ದು ಒಂದು ಮಾತು ಹೇಳಿದ್ದು ಅರ್ಥವಾಗಲಿಲ್ಲವೇ? ಏನು ಹೇಳಿದೆ ಸುಂದರಿ? ಸರಸ್ವತಿಗಳನ್ನು ಗೋಳಾಡಿಸುವುದು ನಿನಗೆ ತರವಲ್ಲವೆಂದು. ಅದು ಯಾತಕ್ಕೆ ತರವಲ್ಲ ಸುಂದರಿ? ಸುಮ್ಮನೆ ಇಲ್ಲಿಂದ ಹೊರಟು ಹೋಗ ಭ್ರಷ್ಟ, ಪರಮ ಪಾಪಿಷ್ಟ. ಏಲೇ ಹುಚ್ಚು ಮಂಡ, ಒತ್ತರ ತಪ್ಪಿನಿ ನಿತ್ಯ ಬಂದಂತ ಮಾತನ್ನು ಹಾಡಿದರೆ ನನ್ನ ದಂತ ಕಲ್ಪಗಳ ಬಂದು ಬಿಡುವ. ಏಲೇ ಮೂರ್ಖರೇ, ಎಲ್ಲ ಮೂರ್ಖನೇ, ನಮ್ಮ ಪಂಥವನ್ನು ಬಿಡುವರು ನಾವಲ್ಲ. ಖಂಡಿತವಾಗಿ ನಿನ್ನ ಗಂಡು ನಮ್ಮ ಜೀವಂತ ಸಹಿತ ಉಳಿಸುವುದಿಲ್ಲ. ಯಾರು ಜೀವ ಸಹಿತ ಉಳಿಯುವರ ತಾಳು. ಆದ ಕಾರಣ ನಮ್ಮ ನಗರಕ್ಕೆ ಬಾಬಾರಿ ರೂಪವತೆ, ಇಲ್ಲವಾದರೂ ಬಂದದಕ್ಕೂ ನಿನಗೆ ಒಂದು ದುರ್ಗಜ. ಎಲೆ ಹುಚ್ಚು ಮುಂಡ, ಹಡಿಗೆ ಕಡು ನುಡಿಗಳ ಹಾಡು ಬಿಡಿ ಅಂದರೆ ಕಂಡಂತೆ ಮಾತನಾಡಿದ ನನಗೆ ಇಲ್ಲದ ಕೋಪ ಪಾತ್ರೆಗಳನ್ನು ಎತ್ತಿಸಬೇಡ. ಎಲ್ಲ ದುರ್ಮಾರ್ಗನೇ, ಏ ದುರ್ಮಾರ್ಗ, ನನಗೆ ಬಾಯಿ ಬಂದಂತೆ ಮಾತನಾಡಿದ್ರೆ ಸುಮ್ಮನಿರಬೇಕೆ? ಸುಮ್ಮನೆ ಇರೋದಲ್ಲ, ಏನು ಮಾಡಿ ಸುಂದರಿ? ಅಲ್ಲ ಹೊರಮನೆ, ಏ ತಮ್ಮಳ ಪೋಳರೆ ಪಂಡನಾದ ನಿನ್ನ ಗಂಡನು ಚಂಡನನ್ನು ನೆನೆಸಿಕೊಂಡು ಗೋಳಾಡಬೇಡ. ಎಲೇ ಸುಂದರಿ, ಎಲ್ಲ ನೀಚನೆ, ನೀನು ಸುಖವಾಗಿ ಬಾಳಬೇಕೆಂಬ ಅಪೇಕ್ಷೆ ಇದ್ದರೆ ಈ ಕಲಿ ಕಂಠಿರವ ಶಕ್ತಿಸುವ ಮೊಡಗುಡು ಕಡು ಸುಖ ಕೊಡು. ನನಗೆ ಬೇಕಾಗಿಲ್ಲವಲ್ಲ. ಇಲ್ಲವಾಯಿತೆ ಪೋಳರೆ ಈ ಕ್ಷಣದೊಳ ಕರುಣ ಇಲ್ಲದ ಕಟ್ಟುಕನಂತೆ ಈ ಎನ್ನ ಖಡ್ಗದಿಂದ ನಿನ್ನ ಸಿರ ಹೊರಗಡಿವೆ. ನಿನ್ನ ಬಿಡಿಸಿಕೊಳ್ಳುವ ಬಲಟ್ಟೆರಾರು ನಾನು ನೋಡಿಕೊಳ್ಳುವೆ. ಕಂಡಿಯ ಇಂದಿರಾಕ್ಷಿ ನಾ ಮುನಿದರೆ ಬಯ್ಯುವ ಹಿರಿಗಳ ಕುಕ್ಷೆ. ಎಲ್ಲ ದುರ್ಮಾರ್ಗನೇ, ಏ ದುರ್ಮಾರ್ಗ, ಖಂಡನೆ, ಏ ಬಂದಳ, ಎಲ್ಲ ನೀಚಾತ್ಮನೆ, ಏ ನೀಚಾತ್ಮನೆ, ಎಲ್ಲ ಹದಮನೆ, ಏ ಅದಮಳ, ಎಲ್ಲ ಮೂಢನೆ, ಏಲೇ ಮೂಢಾತ್ಮನೆ, ರಾಕ್ಷಸನೆ ಬಿಡು ನೇಜ ಬುದ್ಧಿ, ಬೇಡ ಜಂತನ ಬುದ್ಧಿ. ರಾಕ್ಷಸನೆ ಬಿಡು ನೇಜ ಬುದ್ಧಿ, ಬೇಡ ಜಂತನ ಬುದ್ಧಿ. ಅನ್ನನಾರೆ ನಿನ್ನ ದಾರಿ, ಅನ್ನನಾರೆ ನಿನ್ನ ದಾರಿ, ಕೈಯಂದ ಕರೀರಾರೆ ಬಿಟ್ಟದೋರ ಕರೆ. ನ್ಯಾಯವೇನ ದಾನವಾದರೆ ಎಲ್ಲ ಮೇಲಿನ ಎಲ್ಲ ಬಯಸವನ ಎಲ್ಲ ಗಾಢವಾದ. ಎಲ್ಲ ದುರ್ಮಾರ್ಗರೇ, ಏ ದುರ್ಮಾರ್ಗ, ನಿಮ್ಮ ಅಜ್ಞಾನಕ್ಕೆ ನಾನೇನು ಹೇಳಲಿ? ನಿನ್ನ ಮಾತಿಗೆ ನಾನು ಹೇಳುವಂದ್ರೆ ಇದಕ್ಕೊಂದು ಸಾದೃಶ್ಯ ಹೇಳುವೆನು, ಚೆನ್ನಾಗಿ ಕೇಳಿ. ಅದೇನು ತನ್ನ ಹೇಳುವಂದ್ರೆ ಗಿಡದ ಮೇಲಿನ ಹಣ್ಣನ್ನು ಎಳವೆನು ಬಯಸಿದಂತೆ, ಬಯಸಿದಂತೆ ತೇಗ ಬಾವಿಯ ನೀರನ್ನು ಕಂಡು ಸುನಕುವ ಆಸೆ ಪಟ್ಟಂತೆ ಆಸೆ ಪಟ್ಟಂತೆ ನೀವಿಬ್ಬರು ಸೇರಿ ನನ್ನನ್ನು ಆಸೆ ಪಡುವುದು ನ್ಯಾಯವಲ್ಲ ಭ್ರಷ್ಟ, ಏ ತನ್ನ ಪರಮ ಪಾಪಿಷ್ಟ. ಎಲೆ ಸುಂದರಾಂಗಿ ಒಂದು ನೀತಿಯನ್ನು ಹೇಳುವನು, ಪ್ರೀತಿಯಿಂದ ಕೇಳು. ಅದೇನೋ ಚೆನ್ನಾಗಿ ಹೇಳ. ನಾನು ಮನಸ್ಸಿನಲ್ಲುಂಟು, ಮನಸ್ಸು ಶರೀರದಲ್ಲುಂಟು, ಶರೀರ ಗೃಹದಲ್ಲುಂಟು, ಗೃಹ ಊರಿನಲ್ಲುಂಟು, ಊರು ಲೋಕದಲ್ಲುಂಟು, ಲೋಕವು ಪೃಥ್ವಿಯಲ್ಲುಂಟು, ಪೃಥ್ವಿ ಹಕ್ಕಿಯಲ್ಲುಂಟು ಅಂದಾಗ ನನ್ನ ಮನಸ್ಸು ನಿನ್ನ ಮೇಲೆ ಸಂಪೂರ್ಣ ಉಂಟು. ಎಲ್ಲ ದುರ್ಮಾರ್ಗರೇ, ಏ ದುರ್ಮಗಳ, ಹೆಣ್ಣು ಹಣ್ಣು ಮಣ್ಣು ತಾನಾಗಿ ಒಲಿದು ಬರಬೇಕು. ಮುಂಗೋಳಿ ಕೂಗುವಾಗ ಮುದ್ದಾಡಿದರೆ ಮುದ್ದಾದ ಮಗು ಹುಟ್ಟುದು ನಾರೇ ಇಡೀ ನಮ್ಮ ಲೋಹಾದ್ಯ ಎಂಬ ಕ್ಯಾಂಪಿನ ದಾರೆ. ಎಲ್ಲ ದುರ್ಮಾರ್ಗರೇ, ಏ ದುರ್ಮಾರ್ಗ, ಹೆಣ್ಣೆಂದರೆ ಏನೆಂದು ತಿಳಿದುಕೊಂಡ್ರೆ ಏನು ಬಗಳ ಸುಂದರಿ? ಆ ಆದಿ ಸ್ವರೂಪವೇ ಈ ಹೆಣ್ಣಾಗಿ ಬಂದಿರುವಳು. ಆದರೂ ಚಿಂತೆ ಇಲ್ಲ, ನಿನ್ನನ್ನು ಬಿಡುವ ಸುಂದರಿ. ಒಲಿದರೆ ನಾರಿ, ಮುನಿದರೆ ಮಾರಿ. ಮುನಿದ ಮಾರಿಯಾಗಿ ನಿನ್ನ ರುಂಡವನ್ನು ಚೆಂಡಾಡಬೇಕಾಗುವುದು ಭ್ರಷ್ಟ, ಪರಮ ಪಾಪಿಷ್ಟ. ಎಲೆ ನಾರಿ ತೀರಕದ ಉದ್ಭವಿಸಿದ ಸುಂದರ, ನಿನ್ನ ರೂಪ ಲಾವಣ್ಯಕ್ಕೆ ಕಡಿಗಲು ದುರುಣನಾದ ನಮ್ಮಣ್ಣೇನು ಮನಸ್ಸತ್ತಿರುವುದ. ನಿಮ್ಮ ಅಣ್ಣನಿಗೆ ನಾನು ಮನಸ್ಸೋತಿಲ್ಲವಲ್ಲ, ಆದರೆ ನಮ್ಮಣ್ಣೇನು ನಿನ್ನ ಮೇಲೆ ಮನಸ್ಸತ್ತಿರುವುದಲ್ಲ. ನನಗೆ ಬೇಕಾಗಿಲ್ಲ. ಅದು ಎಷ್ಟು ಮಾತ್ರಕ್ಕೆ ಸರಿಯಲ್ಲ ಸುಂದರ. ಎಲ್ಲ ಹಲವನೇ, ಇದೇ ದುರ್ಮಾರ್ಗದ ಬಳಿರ
ನಿನ್ನ ರೂಪ ಕಂಡು ಚಂದ್ರನ ಹಂತಗಟ್ಟು ನೀನು ಸರಿ ಇಲ್ಲವೆಂದ ಅಮಾವಾಸ ದಿನದಂದ ಯಾರಿಗೂ ಕಾಣಂದ ಕಣ್ಮರಾಗಿ ಹೋದನ. ಎಲೆ ಸುಂದರಿ, ಎಲ್ಲ ದುರ್ಮಾರ್ಗನೇ, ಈ ನಿನ್ನ ನೇತ್ರಗಳನ್ನು ಕಂಡು ಕಮಲವು ಬಾಡಿ ಹೋಯ್ತು. ಈ ನಿನ್ನ ಪಟ ನಡುವಿನ ನಡಿಗೆ ಕಂಡು ಕಿಸಿಮ್ಮವು ಕವಿ ಸೇರಿತ. ಎಲೆ ಸುಂದರಿ, ಎಲ್ಲ ದುರ್ಮಾರ್ಗನೇ, ನಿನ್ನ ಜಡೆ ಕಂಡು ಸರ್ಪವು ಸರ್ರನೆ ಉತ್ತರಕ್ಕಿತ. ಎಲೆ ಸುಂದರಿ, ಎಲ್ಲ ನೀಚನೇ, ದಿಟ್ಟಾದಿ ದಿಟ್ಟ ನಮ್ಮಣ್ಣೇನು ನಿನ್ನ ಮೇಲೆ ಮನಸ್ಸಿಟ್ಟು ನಮ್ಮ ಪಟ್ಟಣ ಸಹಿತ ಕಚ್ಚವನ್ನ ಮರ್ತು ಬಿಟ್ಟವನು. ಅದಕ್ಕೆ ನಾನೇನು ಮಾಡಲಿ? ಎಲೆ ಸುಂದರಿ, ಎಲ್ಲ ನೀಚನೇ, ಇಂಥ ದೊಡ್ಡ ಮನಸ್ಸಿಂದ ನಿನ್ನ ನಂಬಿದ ನಮ್ಮಣ್ಣೆಯ ಕರುಣೆಯಿಂದ ನೋಡು, ಪ್ರೀತಿಯಿಂದ ಮಾತನಾಡಿಸ. ನಿನ್ನ ರೂಪಕ್ಕೆ ಸರಿ ಯಾರು ಹೇಳು, ಯಾತಕ್ಕೆ ನಮ್ಮಡ ನಿಂತ ಮಾತುಗಳನ್ನು ಆಡ್ತೇನಲ್ಲಿ ಬೈರಿ ಈ ನಿನ್ನ ಬಳೆಯ ಬಣ್ಣದ ಪ್ರಕಾಶ ಸೂರ್ಯ ಚಂದ್ರಕ್ಕಿಂತಲೂ ಅಧಿಕವಾಗಿರುವುದು ಕೇಳಿದೆ ಎಂಬ ಲಕ್ಷ್ಮೀನಾರೇ, ಬೇಗನೆ ನಮ್ಮಣ್ಣನ ವರ್ಷ ಬಾಬರೇ ವೈರ್ಯ. ಎಲೆ ವಿಷ್ಣುವಿನ ಸತಿ ನೀನಂತ ಹಾದರಗಿದ್ದೆ. ನೀನೆಂತ ನೀತಿಗೆಟ್ಟ ಜಾತಿ. ನಮ್ಮ ಪಟ್ಟಣಕ್ಕೆ ಹಿತ ನಮ್ಮ ಹಿಂದೆ ಬಾ ಎಂದು ಕರೆದರೆ ಒಲ್ಲ ಎನ್ನುವೆಯಾ ನಮ್ಮ ಮಾತು ಮರಿವೆ. ಸಹಜವಾಗಿ ಎಲೆ ಸುಂದರ ಹಲವನೇ ನಿನ್ನ ಮಹಾರಾಗಳಿಗೆ ಹೇಳಿದ ಇವತ್ತು ಪ್ರಾಣ ನಮ್ಮಲ್ಲಿಲ್ಲವೇ? ಎಲೆ ಸುಂದರ, ಆದ್ದರಿಂದ ಸುಖವು ಹಾಕಲಾರದೆಂದು ನಿನ್ನ ಪ್ರೀತಿಯಿಂದ ಮನ ಒಪ್ಪಿಸಿ ಕರೆದುಕೊಂಡು ಹೋಗಬೇಕೆಂಬ ಮನೋಭಾಗ ಇರುವುದ? ಎಲೆ ಬಡ ನಡುವಿನ ಬಾಲೆ, ಎಲ್ಲ ಹದಮನೆ ಇದಕ್ಕೆ ಮರು ಮಾತನಾಡಿದರೆ ಈ ಕ್ಷಣವೇ ನಿನ್ನ ಧರಧರನ್ನು ಎಳೆದು ಇದು ನಿನ್ನ ಮನಸ್ಸಿಗೆ ಒಪ್ಪ ತನಕ ಕಾರಕುರುವೆ. ಎಲೆ ಸುಂದರಿ, ಎಲ್ಲ ನೀಚನೇ, ಆದರೆ ತಾವರೆಯ ಪುಷ್ಪದಂತಿರುವ ನಿನ್ನ ಮೃತವಾದ ದೇಹಕ್ಕೆ ಕಷ್ಟ ಕೊಡದೆ ಎನ್ನ ಸ್ವಾಧೀನ ಮಾಡಿಕೊಳ್ಳಬೇಕೆಂಬ ಅಭಿಲಾಷದಿಂದ ವಿನಯದಿಂದ ಕೇಳಿದೆ ಲಕ್ಷ್ಮಿ ಎಂಬ ಸುಂದರಿ. ಇದಕ್ಕೆ ಅಭಿಪ್ರಾಯ ಹೇಳ ವಯ್ಯಾರೆ. ಎಲ್ಲ ದುರ್ಮಾರ್ಗರೇ, ದುರ್ಮಾರ್ಗರೇ, ಗಂಡರೇ, ಬಂಡ ಮುಂಡೆ, ವಿಷ್ಣುವೇ ನನಗೆ ಶ್ರೇಷ್ಠವಾದ ಪತಿಯು ಆತನ ಬಿಟ್ಟು ಒಂದು ಕ್ಷಣ ಮಾತ್ರ ಜೀವಿಸಲಾರೆನು ಮೂರ್ಖ. ಮಾಡಬೇಡ ಎನ್ನ ತರ್ಕ. ನನಗೆ ಬೇಕಲ್ಲ ಸುಂದರಿ, ಬೇಕಾಗಿಲ್ಲ ಸುಂದರಿ. ಅಹೋ ಅಗ್ರಜ, ಅಹೋ ಅನುಜ, ಈ ಭ್ರಷ್ಟ ಲಕ್ಷ್ಮಿ ನುಡಿದ ನುಡಿ ಅಂತ ಹೇಳಿದೆ. ಅನುಜ, ವಿಷ್ಣುವೇ ಒಳಗೆ ಶ್ರೇಷ್ಠ ಪತಿ ಅಂತ ಈ ಘಾಟ್ಗೆ ಮೇಲೆ ಒಂದು ಬಟ್ಟಲಿಟ್ಟು ಬಿಡಲ. ಇದೇ ಮೂರ್ಖನೇ, ಎಲ್ಲ ಮೂರ್ಖನೇ, ನಿನ್ನ ಪತಿಯ ಸುದ್ದಿ ಎನಗ ತಿದ್ದಿ ಹೇಳಬೇಡ. ನಿನ್ನ ಗಂಡ ನಮ್ಮ ಭ್ರಷ್ಟನ ಹೊಡಿವಾಗಿರುವನ. ಬರಬರ ತಾಳು. ಆದ ಕಾರಣ ನಮ್ಮ ನಗರಕ್ಕೆ ಬಾಬಾರ ರೂಪವತಿ, ಇಲ್ಲವಾದರೆ ಬಂದದ್ದು ಕುದುರೆಗೆ ಒಂದು ದುರ್ಗತೆ. ಎಲೆ ಸುಂದರಿ, ಎಲ್ಲ ನೀಚನೇ, ತ್ರಿಲೋಕವನ್ನೆತ್ತಲೆ ಕೆಳಗಾಗಿ ಮಾಡುವ ದಿಟ್ಟಾದಿ ದಿಟ್ಟ ಶಕ್ತಿ ಸುಧನ ಮಹಾರಾಜಗೆ ನಿನ್ನ ಗಂಡನು ಯಾವ ಲೆಕ್ಕದೊಳಗಿದಮ? ನನ್ನ ಗಂಡನಿಗೆ ನೀನು ಯಾವ ಲೆಕ್ಕದಲ್ಲಿ ಜಮ? ಎಲೆ ಸುಂದರಿ, ಎಲ್ಲ ಹದಮನೆ, ಅವನು ಹೆಣ್ಣೊಡನ ಸಮರಕ್ಕೆ ಬಂದರೆ ಈ ಹೆಣ್ಣ ಖಡ್ಗದಿಂದ ಅವನ ಸಿರ ಹರಿಬಿಡಿವೆ. ಎಲೆ ಸುಂದರಿ, ಮಾತಿಗೆ ರೀತಿ ತಪ್ಪಿ ಬೇಸರವಾಗುವ ನುಡಿಗಳನ್ನು ಬಿತ್ತರಿಸಬೇಡ. ಎಲೆ ಭೃಂಗವೇಣಿ, ಎಲ್ಲ ದುರ್ಮಾರ್ಗನೇ, ಈ ಬೆಳಕಿನ ಜಾವ ಸೂರ್ಯ ಬಾಳ ಭಾಸ್ಕರನಂತೆ ಕೊಂಗೊಳಿಸುವ ಸುಂದರಿ, ಸೂರ್ಯ ಕಿರಣದಂತೆ ಮನೋಹರವಾಗಿ ಮನೋಮೆಚ್ಚಿಸುವ ವಯ್ಯಾರೆ. ಎಲೆ ಸುಂದರಿ, ಎಲ್ಲ ಮೂಢನೇ, ನಿನ್ನಂತ ರೂಪತಿಯನ್ನು ಪ್ರೀತಿಸಲಿಕ್ಕೆ ನಿನ್ನ ಗಂಡನಾದ ಬಂಡನು ಸರಿಯಾದ ಜೋಡಿಯಲ್ಲ. ನನ್ನ ಗಂಡನೇ ನನಗೆ ಸರಿ ಜೋಡಿಯಾಗಿರುವನಲ್ಲ. ಆದ್ದರಿಂದ ಮರೆತು ಬಿಡುವ ಏಡಿ ವಿಷ್ಣುವಿನ ಮೇಲಿನ ಭ್ರಾಂತಿ. ನಾನೇ ತಕ್ಕ ಶೂರನೆಂದು ತಿಳಿನಾರಿ ಇಡೀ ನಮ್ಮ ಪಟ್ಟಣಕ್ಕೆ ದಾರೆ. ಎಲ್ಲ ದುರ್ಮಾರ್ಗರೇ, ದುರ್ಮಾರ್ಗರೇ, ಹೆಣ್ಣೆಂಬ ಬಾಯಿಲ್ಲದ ಬಾಯಿಗೆ ಬಂದಂತೆ ಹೋಗುತ್ತಿರುವಿರ. ಮಾತನಾಡಿದರೆ ಮಾಡುವುದಾದರೆ ಏನು ಸುಂದರಿ? ಎಲ್ಲ ನೀಚರೇ, ನಿಮಗೆ ನಾನು ಶಾಪವನ್ನು ಕೊಡುವೆನ. ನಿನ್ನ ನಿನ್ನ ಮುಂದೆ ಶಾಪ ಹೆಣ್ಣತ ಗಂಡುಗಳೇ ತಗಲುವುದೇ? ಎಲ್ಲ ಹಲವರೇ, ಕೇಳಿ ಅದೇ ಚೆನ್ನಾಗಿ ಸುಂದರಿ. ಶಾಪ ಹೇಳಿ ಕೊಡುವೆ
ಬೆಳೆಸಲು ಸುಂದರಿ ನಿಮ್ಮ ಬಾಯೊಳಗೆ ಹುಳ ಬೀಳಲಿ, ನಿನ್ನ ಗಂಡನ ಭಾಗ್ಯ ಬೆಳೆಯಲು ಸುಂದರಿ ನಿಮ್ಮ ಪೌರುಷ ಎಲ್ಲ ಹಾಳಾಗಿ ಹೋಗಲಿ, ನಿನ್ನ ಗಂಡ ಮುಟ್ಟ ಎಲ್ಲ ನಡುವೆ ನಿಮ್ಮ ಸಿರಿ ಸಂಪತ್ತೆಲ್ಲ ಮಣ್ಣು ಪಾಲಾಗಲಿ, ನಿನ್ನ ಗಂಡನ ಸಂಪತ್ತು ಹಾಳಾಗಲಿ ಸುಂದರಿ ಹೆಣ್ಣು ಮಕ್ಕಳು ಸಣ್ಣ ಮನಸ್ಸು ಮಾಡಿ ಕೈ ಎತ್ತಿ ಮಣ್ಣು ದೂರಿದರೆ ನಿಮ್ಮ ಕುಲವೆಲ್ಲ ನಾಶವಾಗಿ ಹೋಗುವುದು ಭ್ರಷ್ಟ ಪರಮ ಪಾಪಿಷ್ಠ. ಎಲೆ ಭಂಡ ಮುಂಡೆ ಬಾಳರ ನಮ್ಮ ವಂಶ ಹಾಳಾಗಲೆಂದು ಬೊಗಳುವೆಯ ಸಹಜವಾಗಿ ಹೇಳುವೆನು. ಬಂಡ ಮುಂಡೆ ಭಂಡನೆ, ನಿನ್ನಂತ ಬಂಡೆ ಮುಂಡೆ ಶಾಪ ಎನ್ನತ ಗಂಡುಗಳೇ ಹೋಗುವುದೇ ನಿನ್ನಂತ ಗಂಡಗಳಿಗೆ ತಟ್ಟಲು ಮನುಷ್ಯರಿಗೆ ತಟ್ಟುವುದು. ಎಲೆ ಸುಂದರೇ ಎಲ್ಲ ಹದಮನೆ ಬಾಳರ ನಿನ್ನ ಜಡಮುಡಿಯ ಮಿಡಿದೇಳಿದರೆ ನಮ್ಮ ರಾಕ್ಷಸ ಕುಲಕ್ಕೆ ಕೀರ್ತಿ ಬರುವುದಲ್ಲದೆ ಕುಂದು ಹೆತ್ತಣದ ಎಲೆ ದುರ್ಮಾರ್ಗಳ ಎಲ್ಲ ದುರ್ಮಾರ್ಗನೆ, ಸೊಲ್ಲಿಗೆ ಹರಿಯನ್ನು ಬಲ್ಲನೆಂದು ಬೊಗಳುವೆಯ ಸಹಜವಾಗಿ ಹೇಳುವೆನು. ಬಾಳರ ಬಂಡನಾದ ನಿನ್ನ ಗಂಡನು ಅಂತ ಬಲ್ಲಿದ್ದವನಾದರೆ ನಿನ್ನ ಹೆಣಗೊಪ್ಪಿಸಿ ಓಡಿರುವುದಕ್ಕೆ ನನ್ನ ಗಂಡ ಎಲ್ಲ ಹದಮನೆ, ಏ ಅದಮಳೆ ನನ್ನ ಗಂಡನ ನಿನ್ನ ಕೈಗೆ ಒಪ್ಪಿಸಿ ಹೋಗಿರುವನೆಂದು ಹೇಳಿದೆಯಲ್ಲ, ಹೌದು ಸುಂದರಿ ನಾವಿದ್ದಲ್ಲಿಗೆ ನೀನು ಬಂದಿರುವೆಯೋ, ನೀವಿದ್ದಲ್ಲಿಗೆ ನಾವು ಬಂದಿರುವೆವು. ನಮ್ಮ ಪರಾಕ್ರಮಕ್ಕೆ ನಿನ್ನ ಗಂಡನಾದ ಬಂಡನು ಇಷ್ಟು ಮಾಯವಾಗಿ ಓಡಿರುವನಲ್ಲ ಸುಂದರಿ ಬರುವನ ತಾಳ ಎಲ್ಲಿ ಬರುವನು ಸುಂದರಿ ತಮ್ಮ ಪ್ರಸುದನ ಅಣ್ಣ ಶಕ್ತಿ ಸುತರ ಈ ಕೈ ಹಾಳಿಯ ನುಡಿಯಂ ಕೇಳದ ಅವಳ ಮಾತಿಯ ಮರ್ಯಾದೆ ಕೊಡದೆ ನಮ್ಮ ಪಟ್ಟಣಕ್ಕೆ ಹೇಳಿದ ಹೇಳ ನಡೆಯನು ಜಾ ಈ ಮಾತು ಸಹಜ ಎಲೆ ನಾರಿ ಕೇಳು ಒಂದು ಸಾರಿ ಆವಿಸ್ತಂಬರ ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲವೆಂದು ತಿಳಿ. ನಿನಗೆ ನಮ್ಮಣ್ಣನೇ ಕಂಡನೆಂದರೆ ಸರಿ, ನನಗೆ ಬೇಕಾಗಿಲ್ಲವಲ್ಲ ನಿನ್ನ ಅಣ್ಣನು. ಈ ಮಾತನ್ನು ಮೀರಿದ ಆದರೆ ಈ ನಿನ್ನ ಕೋಲಾಟವನ್ನೊಡನೆ ಈ ಸಭದ ಜನರು ಸೇರಿ ನಿನ್ನ ಸೀರೆ ಅಂತ ಹೇಳಿದರೆ ಹೋಗುವುದು ನಿನ್ನ ಮಾನಾರಿ. ಈಗ ನಮ್ಮ ಕೈಯಿಂದ ನಿನ್ನ ಸೆರೆ ಬಿಡ್ತವ್ರು ಯಾರೇ ಸಿಂಗಾರಿ, ಮೂರು ಲೋಕಗಳಲ್ಲಿ ನೀನೇ ಮಹಾ ಸುಂದರಿ. ಇದೇ ಸುಂದರಿ ಎಲ್ಲ ಹದಮನೆ ದಿಟ್ಟ ಒಳಗೆ ಇಂದ್ರನ ಹಲೆಯನ್ನು ಬಯಸಿದಂತೆ ನಮ್ಮ ಹಗ್ರದರು ನಿನ್ನನ್ನು ಬಯಸಿರುವಲ್ಲ. ಎಲೆ ಸುಂದರಿ ಎಲ್ಲ ಮೂಡನೆ ನೀನು ನಮ್ಮಣ್ಣನ ಕೂಡಿ ಮನಸ್ಸೊಂದು ಹಾಕಿ ಬೆರೆತರ ಉತ್ತಮ ಪುಂತಾನ ಸಂತಾನ ಪಡುವೆ. ಆ ಪುತ್ರ ನಮ್ಮ ಎತ್ತುಕೊಂಡು ಮತ್ತೆ ಏನು ನಾದ ವಿಷ್ಟಂಬರದು ನಮ್ಮ ಬಂಧು ಬಾಂಧವರು ಸುರಸುಖಂ ಪಡುವಂತೆ ಬಾಬರಕ್ಕೆ ಆಕಬಾರ ಮನೆಗೆ ಪ್ರಾಣಕ್ಕೆ ಸೈರಿಸಲಾರೆ ನಬ್ಬಿ ಮನದ ತಾಪ ತತವು ಸಂತಾಪ ತಿರುಗಾಳಿಯ ದೀಪ ಓ ತಿರುಗಾಳಿಯ ದೀಪ. ಚೆನ್ನಾಗಿದೆ ಸುಂದರಿ. ಸುಂದರಿ ನಿಮ್ಮಂತ ವೀರಾದಿ ವೀರರು ನನ್ನಂತ ಒಂಟಿ ಬಾಲೆಯನ್ನು ಈ ರೀತಿ ಗೋಳಾಡಿಸಬಾರದು.
ಅದು ಯಾತಕ್ಕೆ ಸುಂದರ? ನಿಮ್ಮ ಸರಿರಾಜರು ನಿಮ್ಮನ್ನು ಮೆಚ್ಚುವರೇ? ಬೆತ್ತಲಿದ್ದರು ಸರಿ ಇಲ್ಲ ಸುಂದರ. ನಿಮಗೆ ಕರಮಗಿದು ಸೆರೆಗೊಡ್ಡಿ ಬೇಡಿಕೊಳ್ಳುವೆನು. ಎನ್ನ ಧರ್ಮ ಸೆರೆಯನ್ನು ಬಿಡು ಅಣ್ಣ. ಬರುವುದು ನಿಮ್ಮಿಬ್ಬರಿಗೆ ಪುಣ್ಯ. ಎಲೆ ಸುಂದರಿ, ನಿನ್ನ ಗೋಳಾಟವನ್ನು ನೋಡಲಾರ ನನಗೆ ನಿನ್ನ ಮೇಲೆ ಕರುಣೆ ಹುಟ್ಟಿತು, ಎನ್ನ ಮನ ಕರಗಿತು. ಎಲೆ ಸುಂದರಿ, ಅಣ್ಣಯ್ಯ, ಆದ್ದರಿಂದ ನಿನ್ನ ಸೆರೆಯನ್ನು ಬಿಟ್ಟು ಬಿಡುವನು. ನೀನಿನ್ನು ಹೋಗಬಹುದು. ನಿನ್ನ ಇಷ್ಟದಂತೆ ಆಗಲೇ ಅಣ್ಣಯ್ಯ. ತಮ್ಮ ಪ್ರಸುದನ, ಅಣ್ಣ ಶಕ್ತಿ ಸುಂದರ. ಈ ಹೊನತೆ ಮಣಿಗಳ ಸೆರೆಯನ್ನು ಬಿಟ್ಟು ಬಿಡು. ಹೌದಾ ಕೃತ? ಶೂರರಾದ ನಮ್ಮ ಕುಲ ವೈರಿಯಾದ ವಿಷ್ಣು ಎಲ್ಲಿ ಅಡಗಿರುವನು ಅಲ್ಲಿಗೆ ಹೋಗಿ ಅವನ ಸೆರೆ ಹಿಡಿದು ಧೀರರೆನ್ನಿಸಿಕೊಳ್ಳೋಣ. ನಡಿ ನಡಿ ಅನುಜ, ಈ ಮಾತು ಸಹಜ. ಅಹೋ ಇಲ್ಲೇ ನಾರಿ, ನಮ್ಮ ಹಾಕಿರೋದನ್ನ ಹಾಕ್ನೆ ಆಯ್ತು. ನಿನ್ನ ಸೆರೆ ಬಿಡುವನ. ನೀನು ನಿನ್ನ ಹರಮಂದಿರಕ್ಕೆ ಹೋಗಬಹುದು. ರಾಣಿ ಬಳಿರ ಎಲ್ಲ ಸಾರದೆ. ನಿನ್ನ ಇಷ್ಟದಂತೆ ಆಗಲೇ ಅಣ್ಣಯ್ಯ. ಅಯ್ಯ ಸುಂದರಿ, ಬಳಿರ ಎಲ್ಲ ಸಾರದೆ. ಹೋಗದಿ ಗಂಡು ಗಲಿಗಳ ಪ್ರಚಂಡ ವಿಷ್ಣೆಂಬ ಪ್ರಶ್ನೆ ಯಾವ ಮೂಲೆಯಲ್ಲಿ ಅಡಗಿದ್ದರೂ ಬಿಡಲಾರ. ಅವನಲ್ಲಿರುವಲ್ಲಿ ರಥ ಬಿಡುತ್ತೆ. ಹೊಡೆದು ಜಾಗರ ಜಾಗೃತ. ನಿಮ್ಮ ಇಷ್ಟದಂತೆ ಆಗಲಿ ಹೋಗದಿ. ಸುದರ್ಶನ ಸುದರ್ಶನ, ಸುದರ್ಶನ್ ರೆಡಿ ಆಗಿರ್ಬೇಕು. ಸುದರ್ಶನ್ ರೆಡಿ ಆಗಿರ್ಬೇಕು. ಸುದರ್ಶನ ಕಾಂತ, ಆ ದುರ್ಮಾರ್ಗರ ಕೈಗೆ ಒಪ್ಪಿಸಿ ನೀನು ಕಳ್ಳನಂತೆ ಎಲ್ಲಿ ಹೋಗಿದ್ದೆ ಪ್ರಿಯ? ತಿಳಿದ ನಿನ್ನ ವಿಷಯ. ಅವರನ್ನು ಸಂಹಾರ ಮಾಡೋದಕ್ಕೆ ಆಲೋಚನೆ ಮಾಡುತ್ತಿರುವೆ ಸುಂದರಿ. ಅದೇ ಎನ್ನ ಮೋಹದ ರಾಣಿ, ಆ ದುಷ್ಟ ದಾನವರು ಕೂಡ ಯುದ್ಧ ಮಾಡಿ ಜಯಿಸಬೇಕೆಂದರೆ ಅವರಿಗೆ ಯಾವ ಜೀವನದಿಂದ ಕದನ ಮಾಡಿದರೂ ಮರಣ ಬಾರದಂತೆ ಆ ಪರಮೇಶ್ವರ ವರವನ್ನು ಕೊಟ್ಟಿರೋನು. ಹೌದು ಪ್ರಿಯ ಸುಂದರ. ಆದ ಕಾರಣ ಅವರ ಮರೆತು ನಾನು ಕಾಣದಂತೆ ಮಾಯವಾದನು. ರಮಣಿ ರಮಣ, ಆದರೆ ನಾನು ಅವರನ್ನು ಸಂಹರಿಸಲಿಕ್ಕೆ ವೇಚನೆ ಮಗ್ಲನಾಗಿರೋನು. ಮೌನಾಂಗ, ಇಂಥ ಸಮಯದಲ್ಲಿ ನೀನು ಅವಸರ ಪಡೋದು ಸರಿಯಲ್ಲ. ಆ ಕುಲ ರಕ್ಕಸರ ಸಂಹಾರ ಮಾಡೋದಕ್ಕೆ ಶಿಷ್ಟ ರಕ್ಷಣೆ ಮಾಡುವ ಸಮಯ ಸಮೀಪಿಸಿದೆ. ಸ್ವಲ್ಪ ಕಾದು ನೋಡುವಂತಳಾಗ ರಾಣಿ ಪಡವೇಣಿ. ನಿನ್ನ ಇಷ್ಟದಂತೆ ಎಲ್ಲ ಸಾರಥಿ ದೇವ, ಎನ್ನ ಆಯುಧವಾದ ಸುದರ್ಶನ ಬರೆಯಲು ಸಾರಥಿ ಅತಿ ಜಾಗ್ರತೆ. ನಿಮ್ಮ ಇಷ್ಟದಂತೆ ಆಗಲಿ ದೇವ. ಸುದರ್ಶನ ಕರ್ಕೊಂಬರಪ್ಪ. ಸುದರ್ಶನ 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 ಸುದರ್ಶನ. ಸುದರ್ಶನ ಕರ್ಕೊಂಬರಪ್ಪ. ಸುದರ್ಶನ ಸುದರ್ಶನ